ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ BSS GFGC ಯೂಟ್ಯೂಬ್ ಚಾನಲ್ನ ವಿಡಿಯೋ ಪಾಠಗಳಿಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ಅಪ್ಲೋಡ್ ಮಾಹಿತಿ ನಿಮಗೆ ಲಭ್ಯ ಆಗಬೇಕಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಮೇಲೆ ಆಲ್ ಎಂದು ಸೆಟ್ ಮಾಡ್ಕೊಳ್ಳಿ. ಇಂದಿನ ವಿಡಿಯೋ ಪಾಠದಲ್ಲಿ ನಾವು ಮೈಸೂರಿನ ಪುನರ್ಸ್ಥಾಪನೆ ಮತ್ತು ಪುನರ್ದಾನ ಅಥವಾ ರೆಸ್ಟೋರೇಷನ್ ಆಫ್ ಮೈಸೂರು ಆ್ಯಂಡ್ ರೆಂಡಿಷನ್ ಆಫ್ ಮೈಸೂರು, ಇದನ್ನು ಇಂಗ್ಲೀಷಲ್ಲಿ ಆ ರೀತಿ ಕರೀತಾರೆ. ಈ ಎರಡು ಪರಿಕಲ್ಪನೆಗಳು ಅಥವಾ ಈ ಎರಡು ಘಟನೆಗಳ ನಡುವೆ ಇರತಕ್ಕಂಥ ವ್ಯತ್ಯಾಸ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೈಸೂರಿನ ಪುನರ್ಸ್ಥಾಪನೆ ಅಥವಾ ರೆಸ್ಟೋರೇಷನ್ ಆಫ್ ಮೈಸೂರು, ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಮುಂಚೆ ನಾವು ಹಿನ್ನೆಲೆಯಾಗಿ ಕೆಲವು ಅಂಶಗಳನ್ನು ಗಮನಿಸಬೇಕಾಗುತ್ತೆ. ಚಿಕ್ಕದೇವರಾಜ ಒಡೆಯರ ನಂತರ ಅಧಿಕಾರಕ್ಕೆ ಬಂದಂಥ ಮೈಸೂರಿನ ಒಡೆಯರುಗಳು ಅಸಮರ್ಥರಾಗಿದ್ದ ಕಾರಣ ದಳವಾಯಿಗಳು ತಮ್ಮ ಪ್ರಾಬಲ್ಯವನ್ನು ಹೆಚ್ಚಿಸಿಕೊಂಡು ಆಡಳಿತದ ಎಲ್ಲ ಸೂತ್ರಗಳನ್ನು ಕೂಡ ತಾವೇ ನಿರ್ವಹಣೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮುಂದೆ ಏಳಿಗೆಯನ್ನು ಪಡ್ಕೊಂಡಂಥ ಹೈದರಾಲಿ ಈ ದಳವಾಯಿಗಳನ್ನು ಕೂಡ ಪದಚ್ಯುತರನ್ನಾಗಿ ಮಾಡಿ 1761ರಲ್ಲಿ ತಾನೇ ಸರ್ವಾಧಿಕಾರಿಯಾಗಿ ಅಧಿಕಾರವನ್ನು ನಡೆಸೋದಕ್ಕೆ ಆರಂಭ ಮಾಡ್ತಾನೆ. ಇವನ ನಂತರ 1782ರಲ್ಲಿ ಟಿಪ್ಪು ಸುಲ್ತಾನ್ ಸರ್ವಾಧಿಕಾರಿ ಪಟ್ಟವನ್ನು ತಾನು ವಹಿಸ್ಕೊಳ್ತಾನೆ ಮತ್ತು ಈತ 1799ರವರೆಗೂ ಕೂಡ ಅಧಿಕಾರವನ್ನು ನಡೆಸ್ತಾನೆ. 1796ರಲ್ಲಿ ಟಿಪ್ಪು ಸುಲ್ತಾನ್ ಅಂದಿನ ಮಹಾರಾಜರು ಮರಣ ಹೊಂದಿದ ಮೇಲೂ ಕೂಡ ಯಾವುದೇ ಉತ್ತರಾಧಿಕಾರಿಯನ್ನು ಸಿಂಹಾಸನಕ್ಕೆ ತರುವುದಿಲ್ಲ, ತಾನೇ ಅಧಿಕಾರವನ್ನು ನಡೆಸ್ಕೊಂಡು ಹೋಗ್ತಾನೆ. ಮುಂದೆ 4ನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರು ಟಿಪ್ಪುವನ್ನು ಸೋಲಿಸಿದಾಗ ಮೈಸೂರನ್ನು ಪ್ರಾಚೀನ ಒಡೆಯರ್ ಮನೆತನದ ಉತ್ತರಾಧಿಕಾರಿಗಳಿಗೆ ಬ್ರಿಟಿಷರು ವಹಿಸಿಕೊಡ್ತಾರೆ. ಆದರೆ ಬ್ರಿಟಿಷರು ಹೀಗೆ ಮೈಸೂರನ್ನು ಒಡೆಯರ್ ಮನೆತನದಕ್ಕೆ ಬಿಟ್ಟುಕೊಡೋದಕ್ಕಿಂತ ಮುಂಚೆ ಕೆಲವು ಘಟನೆಗಳು ನಡೆದಿರ್ತವೆ. ಅವು ಏನು ಅಂತ ಹೇಳಿದ್ರೆ, ಮೈಸೂರಿನ ರಾಜಮಾತೆಯಾಗಿದ್ದಂಥ ರಾಣಿ ಲಕ್ಷ್ಮೀ ಅಮ್ಮಣ್ಣಿ, ಇವರು ಖಾಸಾ ಚಾಮರಾಜ ಒಡೆಯರ್ ಅಥವಾ 9ನೇ ಚಾಮರಾಜ ಒಡೆಯರ್ ಅಂತ ಹೇಳ್ತಾರೆ, ಅವರ ರಾಜಪತ್ನಿ. ಇವರು ಮತ್ತು ತಿರುಮಲರಾಯ ಅನ್ನುವಂಥ ಮೈಸೂರು ಒಡೆಯರ್ ಮನೆತನದ ರಾಜಭಕ್ತ ಒಬ್ಬರು ಮದ್ರಾಸಿನಲ್ಲಿದ್ದಂಥ ಗವರ್ನರ್ ಜೊತೆ ಮಾತುಕತೆಗಳನ್ನು ಆರಂಭ ಮಾಡ್ತಾರೆ. ಮಾತುಕತೆಗಳ ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ಹೈದರಾಲಿ ಮತ್ತು ಟಿಪ್ಪುವನ್ನು ಪದಚ್ಯುತರನ್ನಾಗಿ ಮಾಡಿ ಅವರಿಂದ ಮೈಸೂರು ರಾಜ್ಯವನ್ನು ಒಡೆಯರ್ ಮನೆತನದವರಿಗೆ ಬಿಡಿಸಿಕೊಟ್ರೆ ಅದಕ್ಕೆ ತಗಲ್ತಕ್ಕಂಥ ಯುದ್ಧ ವೆಚ್ಚಗಳನ್ನು ಸರ್ಕಾರ ಅಂತ ಹೇಳಿದ್ರೆ ಮೈಸೂರು ಮನೆತನದವರೇ ಭರ್ತಿ ಮಾಡುವಂಥದ್ದು ಮತ್ತು ಪ್ರದೇಶಗಳನ್ನು ವಶಪಡಿಸಿಕೊಟ್ಟಂತೆ ಆ ಪ್ರದೇಶಗಳಿಗೆ ಅನುಗುಣವಾಗಿ ಹಣವನ್ನು, ಇಂತಿಷ್ಟು ಹಣವನ್ನು ಅಂದರೆ ನಿಗದಿತ ಹಣವನ್ನು ಕಂಪನಿ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು ಮತ್ತು ಮುಂದೆ ಕಪ್ಪ ಕಾಣಿಕೆಯನ್ನು, ಅಂದರೆ ಈ ಹಿಂದೆ ಇದನ್ನು ಮರಾಠರಿಗೆ ಮತ್ತು ಮೊಘಲರಿಗೆ ಮೈಸೂರು ಒಡೆಯರು ನೀಡ್ತಾ ಇದ್ರು, ಅದನ್ನು ಇಂಗ್ಲಿಷ್ ಕಂಪನಿಗೆ ನೀಡ್ತೀವಿ ಅನ್ನುವಂಥ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಈ ಒಪ್ಪಂದದ ಕಾರಣವೇ ಮುಂದೆ 5 ವರ್ಷದ ಬಾಲಕರಾಗಿದ್ದರು ಮುಮ್ಮಡಿಯವರು 1799ರಲ್ಲಿ ಅಧಿಕಾರಕ್ಕೆ ಬರ್ತಾರೆ ಟಿಪ್ಪುವಿನ ಮರಣ ನಂತರ. ಆಗ ಮುಮ್ಮಡಿ ಕೃಷ್ಣರಾಜ ಒಡೆಯರು ಕೇವಲ 5 ವರ್ಷದ ಬಾಲಕ. ಹಾಗಾಗಿಯೇ ಈ ಒಪ್ಪಂದದ ಅಂದರೆ 1782ರ ಒಪ್ಪಂದದ ಹಿನ್ನೆಲೆಯಲ್ಲಿ ಆಗ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನು ಮೈಸೂರಿನ ಉತ್ತರಾಧಿಕಾರಿಯನ್ನಾಗಿ ಬ್ರಿಟಿಷರು ನೇಮಕ ಮಾಡ್ತಾರೆ. ಈ ಘಟನೆಯನ್ನೇ ಮೈಸೂರಿನ ಪುನರ್ಸ್ಥಾಪನೆ ಅಂತ ಕರೆದಿರೋದು. ಶ್ರೀರಂಗಪಟ್ಟಣ ಒಪ್ಪಂದ 1799, ಇದು ಬ್ರಿಟಿಷರು ಮತ್ತು ಮೈಸೂರು ಮನೆತನದವರ ನಡುವೆ ನಡೆದಂಥದ್ದು 4ನೇ ಆಂಗ್ಲೋ ಮೈಸೂರು ಯುದ್ಧ ನಂತರ. ಇಲ್ಲಿ ಇನ್ನೂ ಒಂದು ಶ್ರೀರಂಗಪಟ್ಟಣ ಒಪ್ಪಂದ ಯುದ್ಧವನ್ನು ನಾವು ಇತಿಹಾಸದಲ್ಲಿ ಗಮನಿಸ್ತೀವಿ. ಅದು 1792ರಲ್ಲಿ 3ನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸೋತಾಗ ಬ್ರಿಟಿಷರೊಂದಿಗೆ ಮಾಡಿಕೊಂಡಂಥ ಒಪ್ಪಂದ. ಅದನ್ನು ಕೂಡ ನಾವು ಶ್ರೀರಂಗಪಟ್ಟಣ ಒಪ್ಪಂದ ಅಂತ ಕರಿತೀವಿ. ಆದರೆ ಇಸ್ವಿ ನಾವು ನಮೂದು ಮಾಡಬೇಕಾಗತ್ತೆ 1792. ಇಲ್ಲಿ ನಡೆದಂಥ ಒಪ್ಪಂದ ಅಂದರೆ 1799ರಲ್ಲಿ ನಡೆದಂಥ ಒಪ್ಪಂದ ಬ್ರಿಟಿಷರು ಮತ್ತು ಮೈಸೂರು ರಾಜಮನೆತನದವರ ನಡುವೆ ನಡೆದಂಥ ಒಪ್ಪಂದ. ಇದನ್ನು ಕೂಡ ಶ್ರೀರಂಗಪಟ್ಟಣ ಒಪ್ಪಂದ ಅಂತ ಕರೆದ್ರೂ ಆ ಒಪ್ಪಂದ ಮತ್ತು ಈ ಒಪ್ಪಂದಗಳ ನಡುವೆ ಬಹಳಷ್ಟು ವ್ಯತ್ಯಾಸಗಳು ಇದ್ದಾವೆ. 1799ರ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಜಯಗಳಿಸಿದಂಥ ಬ್ರಿಟಿಷರು ಮತ್ತು ಅವರ ಮಿತ್ರ ಪಕ್ಷಗಳವರು
ಅಂದರೆ ನಿಜಾಮರು ಮತ್ತು ಮರಾಠರು ತಮ್ಮ ನಡುವೆ ಗೆದ್ದ ಪ್ರದೇಶಗಳ ಹಂಚಿಕೆಯನ್ನು ಮಾಡಿಕೊಳ್ತಾರೆ. ಹಂಚಿಕೆ ಹೀಗಿದೆ: ಬ್ರಿಟಿಷರು ಮಲೆನಾಡಿನ ವೈನಾಡು, ಕೊಯಮತ್ತೂರು, ಕಾರವಾರ, ಹೀಗೆ ಮೈಸೂರಿನ ಸುತ್ತಲಿನ ಪ್ರದೇಶಗಳು ಅಂದರೆ ಧರ್ಮಪುರ ಇವೆಲ್ಲವನ್ನು ಕೂಡ ತಾವು ಪಡ್ಕೊಳ್ತಾರೆ. ಹಾಗೆಯೇ ಶ್ರೀರಂಗಪಟ್ಟಣ ದಂಡು ಪ್ರದೇಶವನ್ನು ಕೂಡ ಬ್ರಿಟಿಷರು ತಮಗೆ ಉಳಿಸ್ಕೊಳ್ತಾರೆ. ಮುಂದೆ 1805ರಲ್ಲಿ ಶ್ರೀರಂಗಪಟ್ಟಣ ದಂಡು ಪ್ರದೇಶವನ್ನು ಮೈಸೂರು ಒಡೆಯರಿಗೆ ಹಿಂತಿರುಗಿಸಿ ಅದಕ್ಕೆ ಬದಲಾಗಿ ಬೆಂಗಳೂರು ದಂಡು ಪ್ರದೇಶ ಅಥವಾ ಕಂಟೋನ್ಮೆಂಟ್ ಅಂತ ಹೇಳ್ತೀವಿ, ಆ ಪ್ರದೇಶವನ್ನು ಬ್ರಿಟಿಷರು ಪಡ್ಕೊಳ್ತಾರೆ. ಇನ್ನು ಹೈದರಾಬಾದಿನ ನಿಜಾಮನಿಗೆ ಗುತ್ತಿ, ಗುರ್ರಮಕೊಂಡ, ರಾಯದುರ್ಗ ಮತ್ತು ಕರ್ನೂಲು ಅನ್ನುವಂಥ ಪ್ರದೇಶಗಳು ಇವೆಲ್ಲವೂ ಕೂಡ ಹೈದರಾಬಾದ್ ನಿಜಾಮನ ಸಂಸ್ಥಾನಕ್ಕೆ ಹತ್ತಿರವಾಗಿದ್ದಂಥ ಪ್ರದೇಶಗಳು, ಅವುಗಳನ್ನು ಬಿಟ್ಟುಕೊಡ್ತಾರೆ. ಹಾಗೆಯೇ ಮರಾಠರಿಗೆ ಹರಪನಹಳ್ಳಿಯ ಆನೆಗುಂದಿ ಮತ್ತು ಸೋಂದಾ ತಾಲೂಕುಗಳ ಗ್ರಾಮಗಳು ಅಥವಾ ತುಂಗಭದ್ರೆಯ ಉತ್ತರದ ಪ್ರದೇಶಗಳನ್ನು ಬಿಟ್ಟುಕೊಡ್ತಾರೆ. ಇದಾದ ನಂತರ ಉಳಿದ ಪ್ರದೇಶಗಳನ್ನು ಮೈಸೂರು ಒಡೆಯರಿಗೆ ಬಿಟ್ಟುಕೊಡ್ತಾರೆ ಬ್ರಿಟಿಷರು. ಇನ್ನು ಮೈಸೂರು ಒಡೆಯರಿಗೆ ಹಳೆ ಮೈಸೂರು ಪ್ರಾಂತ್ಯದ 8 ಜಿಲ್ಲೆಗಳನ್ನು ಬಿಟ್ಟುಕೊಡ್ತಾರೆ. ಅವುಗಳಂತ ಹೇಳಿದ್ರೆ ಬೆಂಗಳೂರು, ಮೈಸೂರು, ಕೋಲಾರ, ತುಮಕೂರು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಚಿತ್ರದುರ್ಗ. ಈ 8 ಜಿಲ್ಲೆಗಳನ್ನು ಮೈಸೂರು ಒಡೆಯರಿಗೆ ಬಿಟ್ಟುಕೊಡ್ತಾರೆ ಬ್ರಿಟಿಷರು. ಜೊತೆಗೆ ಯುದ್ಧ ಲೂಟಿಯನ್ನು ಹಂಚಿಕೊಳ್ಳುವಂಥ ವಿಷಯ ಬಂದಾಗ 1782ರ ಕರಾರಿನಲ್ಲಿ ವಿಧಿಸಿದಂತೆ ಬ್ರಿಟಿಷರು ಸುಮಾರು 20 ಲಕ್ಷ ಪೌಂಡ್ಗಳಷ್ಟು ಯುದ್ಧ ಲೂಟಿ ಅಥವಾ ರೂಪಾಯಿಗಳಲ್ಲಿ ಅದರ ಮೊತ್ತ 2 ಕೋಟಿಗಳಷ್ಟು ಇಷ್ಟು ಹಣವನ್ನು ಬ್ರಿಟಿಷ್ ಅಧಿಕಾರಿಗಳು, ಕಂಪನಿ, ಹಾಗೆಯೇ ಮೈಸೂರಿನ ಟಿಪ್ಪು ಸುಲ್ತಾನ್ ಸೈನ್ಯದಲ್ಲಿದ್ದಂಥ ಕೆಲವು ದ್ರೋಹಿ ಅಧಿಕಾರಿಗಳು ಹಾಗೂ ನಿಜಾಮರು ಮತ್ತು ಆತನ ಸೇನಾಪತಿಗಳು ಇವಿಷ್ಟು ಜನ ಹಣವನ್ನು ಹಂಚಿಕೊಳ್ತಾರೆ. ಇದರ ಸಂಪೂರ್ಣ ವಿವರಗಳು ನಿಮಗೆ ಪಾಲಾಕ್ಷ ಅವರ ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿ ಈ ಗ್ರಂಥದ ಭಾಗ 4ರಲ್ಲಿರ್ತಕ್ಕಂಥ ಮೊದಲನೇ ಅಧ್ಯಾಯದಲ್ಲಿ ಸಿಗುತ್ತೆ. ಇದರ ರೆಫರೆನ್ಸ್ ನಾನು ಕೊನೆಯ ಸ್ಲೈಡ್ನಲ್ಲಿ ಕೊಟ್ಟಿದ್ದೀನಿ. ನೀವು ಹೆಚ್ಚಿನ ಮಾಹಿತಿಗೆ ಆ ಒಂದು ಪುಸ್ತಕವನ್ನು ರೆಫರ್ ಮಾಡಬಹುದು. ಹೀಗೆ ಮೈಸೂರು ಒಡೆಯರಿಗೆ ಬಿಟ್ಟುಕೊಟ್ಟಂಥ 8 ಜಿಲ್ಲೆಗಳ ಅಧಿಕಾರವನ್ನು ನಡೆಸೋದಕ್ಕೆ ಸಿಂಹಾಸನದ ಒಡೆಯನನ್ನಾಗಿ 5 ವರ್ಷದ ಬಾಲಕ ಮುಮ್ಮಡಿ ಕೃಷ್ಣರಾಜ ಒಡೆಯರನ್ನು ನೇಮಕ ಮಾಡಲಾಗುತ್ತೆ. ಬಾಲಕರಾಗಿದ್ದಂಥ ಕಾರಣ ಮುಮ್ಮಡಿಯವರ ಹೆಸರಿನಲ್ಲಿ ಅಧಿಕಾರವನ್ನು ನಡೆಸೋದಕ್ಕೆ ಒಂದು ರಾಜಪ್ರತಿನಿಧಿ ಸಭೆಯನ್ನು ಕೂಡ ನೇಮಕ ಮಾಡಲಾಗುತ್ತೆ. ಆ ಪ್ರತಿನಿಧಿ ಸಭೆಯಲ್ಲಿ ರಾಜಮಾತೆಯಾಗಿದ್ದಂಥ ರಾಣಿ ಲಕ್ಷ್ಮೀ ಅಮ್ಮಣ್ಣಿ ಮತ್ತು ದಿವಾನ್ ಪೂರ್ಣಯ್ಯನವರು, ಅಂದರೆ ಇವರು ಟಿಪ್ಪು ಸುಲ್ತಾನರಿಗೆ ದಿವಾನರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು, ಮತ್ತು ರೆಸಿಡೆಂಟ್ ಆಗಿ ನೇಮಕಗೊಂಡಂಥ ಬ್ಯಾರಿ ಕ್ಲರ್ಸ್ ಅನ್ನುವಂಥ ಬ್ರಿಟಿಷ್ ಅಧಿಕಾರಿ ಈ ರಾಜಸಭೆಯಲ್ಲಿ ಇರ್ತಾರೆ. ಈ ಒಪ್ಪಂದದಂತೆ 1799ರ ಒಪ್ಪಂದದಂತೆ ಮೈಸೂರು ಒಡೆಯರು ಸಹಾಯಕ ಸೈನ್ಯ ಪದ್ಧತಿಗೆ ಒಳಗಾಗಿರ್ತಾರೆ. ಹಾಗಾಗಿ ಈ ರೆಸಿಡೆಂಟನ್ನು ಮೈಸೂರಿನಲ್ಲಿ ಬ್ರಿಟಿಷ್ ಕಂಪನಿ ನೇಮಕ ಮಾಡುತ್ತೆ. ಪರಿಣಾಮವಾಗಿ ರೆಸಿಡೆಂಟ್ ಕೂಡ ಈ ರಾಜಪ್ರತಿನಿಧಿ ಸಭೆಯಲ್ಲಿ ಸದಸ್ಯತ್ವವನ್ನು ಪಡೆದುಕೊಳ್ತಾನೆ. ಹೀಗೆ ಮೈಸೂರಿನ ಒಡೆಯರ ಪುನರ್ಸ್ಥಾಪನೆ ಆದ ಮೇಲೆ ಅಧಿಕಾರಕ್ಕೆ ಬಂದಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರು ಸುಮಾರು 69 ವರ್ಷಗಳ ಕಾಲ ಸಿಂಹಾಸನದಲ್ಲಿ ಇರ್ತಾರೆ. ಆದರೆ ಅಷ್ಟು ವರ್ಷಗಳ ಕಾಲ ಅವರೇ ನೇರವಾದ ಆಡಳಿತವನ್ನು ನಡೆಸ್ತಿಲ್ಲ. ಇವರ ಆಡಳಿತ ಅವಧಿಯನ್ನು ನಾವು 3 ವಿಭಾಗಗಳಾಗಿ ಅಧ್ಯಯನ ಮಾಡಬಹುದು. ಮೊದಲನೇದಾಗಿ 1799ರಿಂದ 1810ರ ಅವಧಿಯ ಪೂರ್ಣಯ್ಯನವರ ಆಡಳಿತ. ಈ ಕಾಲದಲ್ಲಿ ರಾಜಪ್ರತಿನಿಧಿ ಸಭೆ ಅಸ್ತಿತ್ವದಲ್ಲಿದ್ದು ದಿವಾನ್ ಪೂರ್ಣಯ್ಯನವರು ಆಡಳಿತದ ಸಮಸ್ತ ಜವಾಬ್ದಾರಿಯನ್ನು ಹೊತ್ತಿರ್ತಾರೆ. ನಂತರದ ಅವಧಿ ನೇರ ಆಡಳಿತದ ಕಾಲ. 1811ರಿಂದ 1831ರವರೆಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ತಾವೇ ನೇರವಾದ ಆಡಳಿತವನ್ನು ಮಾಡ್ತಾರೆ, ಒಂದು ಆಡಳಿತ ಸಲಹಾ ಸಮಿತಿ ಮತ್ತು ದಿವಾನರುಗಳ ನೆರವಿನಿಂದ. ನಂತರ 1831ರಲ್ಲಿ ನಡೆದಂಥ ನಗರ ದಂಗೆಯ ಕಾರಣ ಇವರು ಅಧಿಕಾರವನ್ನು ಕಳ್ಕೊಳ್ತಾರೆ, ಅಂದರೆ ಪದಚ್ಯುತರಾಗ್ತಾರೆ ಅಕ್ಟೋಬರ್ ತಿಂಗಳಲ್ಲಿ. ಇಲ್ಲಿಂದ ಮುಂದಕ್ಕೆ 1831ರಿಂದ 1881ರವರೆಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರ ನಾಮಮಾತ್ರ ಅಧಿಕಾರ ಇರ್ತದೆ. ಆದರೆ ನೈಜ ಅಧಿಕಾರ, ಅಂದರೆ ಸಂಪೂರ್ಣ ಅಧಿಕಾರ ಬ್ರಿಟಿಷ್ ಕಂಪನಿಯಿಂದ ನೇಮಿಸಲ್ಪಟ್ಟಂಥ ಕಮಿಷನರ್ಗಳು ನಡೆಸ್ತಾರೆ ಸುಮಾರು 50 ವರ್ಷಗಳ ಕಾಲ. ವಿದ್ಯಾರ್ಥಿಗಳೇ, ಈ ಭಾಗದಲ್ಲಿ ನಾವು 1799ರಲ್ಲಿ ಸಿಂಹಾಸನಕ್ಕೆ ಬಂದಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರ
ಭಾವಚಿತ್ರ ಮತ್ತು ಮುಂದೆ 1881ರಲ್ಲಿ ಮೈಸೂರಿನ ಪುನರ್ದಾನ ಅಥವಾ ರೆಂಡಿಷನ್ ಆಫ್ ಮೈಸೂರು ಆದಂಥ ಸಂದರ್ಭದಲ್ಲಿ ಅಧಿಕಾರವನ್ನು ಪಡೆದುಕೊಂಡಂಥ 10ನೇ ಚಾಮರಾಜ ಒಡೆಯರವರ ಭಾವಚಿತ್ರಗಳನ್ನು ಗಮನಿಸಬಹುದು. 1831ರಲ್ಲಿ ಪದಚ್ಯುತರಾದಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮುಂದೆ ಅಧಿಕಾರವನ್ನು ಮರಳಿ ಪಡೆದುಕೊಳ್ಳೋದಕ್ಕೆ ಬ್ರಿಟಿಷ್ ಪ್ರಭುತ್ವದೊಂದಿಗೆ ಹಲವಾರು ಪ್ರಯತ್ನಗಳನ್ನು ನಡೆಸ್ತಾರೆ. ಅಂದರೆ ರಾಯಭಾರಿಗಳ ಮೂಲಕ, ಇಂಗ್ಲೆಂಡಿನಲ್ಲಿದ್ದಂಥ ತಮ್ಮ ಮಿತ್ರರ ಮೂಲಕ ಮತ್ತು ಇಲ್ಲಿ ಗವರ್ನರ್ ಜನರಲ್ಗಳಿಗೆ ಪತ್ರ ವ್ಯವಹಾರ ನಡೆಸೋದ್ರ ಮೂಲಕ ಅಧಿಕಾರವನ್ನು ಪಡೆದುಕೊಳ್ಳುವಂಥ ನಿರಂತರ ಪ್ರಯತ್ನವನ್ನು ಮಾಡ್ತಾರೆ. ಸುಮಾರು 35-36 ವರ್ಷಗಳ ಪ್ರಯತ್ನದ ನಂತರ ಬ್ರಿಟಿಷ್ ಪ್ರಭುತ್ವ 1867ರಲ್ಲಿ ಒಂದು ಭರವಸೆಯನ್ನು ಕೊಡುತ್ತದೆ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ. ಭರವಸೆ ಏನು ಅಂತ ಹೇಳಿದ್ರೆ, ನಿಮ್ಮ ಉತ್ತರಾಧಿಕಾರಿಗಳು ಪ್ರಾಪ್ತ ವಯಸ್ಕರಾದ ಮೇಲೆ ಅವರಿಗೆ ಮೈಸೂರಿನ ಅಧಿಕಾರವನ್ನು ನಾವು ವಹಿಸಿಕೊಡ್ತೇವೆ ಅನ್ನುವಂಥ ಭರವಸೆ. ಅದರಂತೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಈ ಭರವಸೆಯನ್ನು 1867ರಲ್ಲಿ ಪಡೆದುಕೊಂಡ ಮೇಲೆ ಕೆಲವೇ ತಿಂಗಳುಗಳ ಕಾಲ ಜೀವಿತವಾಗಿರ್ತಾರೆ. ಅಂದರೆ ಮಾರ್ಚ್ 27, 1868ರಂದು ಈ ಭರವಸೆಯೊಂದಿಗೆ ಅವರು ತಮ್ಮ ಇಹಲೋಕ ಯಾತ್ರೆಯನ್ನು ಮುಗಿಸ್ತಾರೆ. ನಂತರ ಇವರ ಸಂತಾನವಾಗಿದ್ದಂಥ 10ನೇ ಚಾಮರಾಜ ಒಡೆಯರವರಿಗೆ 1881ರಲ್ಲಿ ಅವರು ಪ್ರಾಪ್ತ ವಯಸ್ಕರಾದ ನಂತರ ಮೈಸೂರಿನ ಅಧಿಕಾರವನ್ನು ವಹಿಸಿಕೊಡಲಾಗುತ್ತೆ. ಇದನ್ನು ನಾವು ಮೈಸೂರಿನ ಪುನರ್ದಾನ ಅಥವಾ ರೆಂಡಿಷನ್ ಆಫ್ ಮೈಸೂರು ಅಂತ ಕರೆದಿರೋದು. ಅಂದರೆ ಬ್ರಿಟಿಷರು ತಾವು ವಹಿಸಿಕೊಂಡಿದ್ದ ಮೈಸೂರಿನ ಅಧಿಕಾರವನ್ನು ವಾಪಸ್ಸು ಮೈಸೂರಿನ ಒಡೆಯರಿಗೆ, ಅಂದರೆ ಒಡೆಯರ ಮನೆತನದವರಿಗೆ ವಹಿಸಿಕೊಡ್ತಾರೆ. ಇದನ್ನು ಮೈಸೂರಿನ ಪುನರ್ದಾನ ಅಂತ ಕರೆದಿರೋದು. ಆದರೆ ಪುನರ್ಸ್ಥಾಪನೆ ಅಂತ ಬಂದಾಗ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಅಧಿಕಾರವನ್ನು ಕಳೆದುಕೊಂಡಿದ್ದಂಥ ಮೈಸೂರು ಒಡೆಯರಿಗೆ ಮತ್ತೆ ಅಧಿಕಾರವನ್ನು ಮರಳಿ ನೀಡಿದ್ದು ಪುನರ್ಸ್ಥಾಪನೆ. ಇವರಿಂದ ಪಡೆದುಕೊಂಡಿದ್ದಂಥ ಅಧಿಕಾರವನ್ನು ಮತ್ತೆ ವಾಪಸ್ ಅವರಿಗೆ ನೀಡಿದ್ದು ಪುನರ್ದಾನ. ಈ ಎರಡರ ನಡುವಿನ ವ್ಯತ್ಯಾಸವನ್ನು ನಾವು ಹೀಗೆ ಅರ್ಥ ಮಾಡ್ಕೋಬೇಕಾಗತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇದುವರೆಗೂ ನಾವು ಚರ್ಚೆ ಮಾಡಿದಂಥ ಮೈಸೂರಿನ ಪುನರ್ಸ್ಥಾಪನೆ ಮತ್ತು ಮೈಸೂರಿನ ಪುನರ್ದಾನ ಈ ಎರಡು ವಿಷಯಗಳಿಗೆ ಸಂಬಂಧಪಟ್ಟಾಗಿ ಹೆಚ್ಚಿನ ಮಾಹಿತಿ ನೀವು ಪಡ್ಕೋಬೇಕಂದ್ರೆ ಶ್ರೀ ಪಾಲಾಕ್ಷ ಅವರು ಬರೆದಿರ್ತಕ್ಕಂಥ ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿ ಈ ಪುಸ್ತಕದ 4ನೇ ಭಾಗದಲ್ಲಿರ್ತಕ್ಕಂಥ 1 ಮತ್ತು 3ನೇ ಅಧ್ಯಾಯಗಳನ್ನು ನೀವು ಗಮನಿಸಿ. ನಿಮಗೆ ಹೆಚ್ಚಿನ ವಿವರಗಳು ಆ 2 ಪಾಠಗಳಲ್ಲಿ ಲಭ್ಯ ಆಗುತ್ತೆ. ವಿವರಗಳನ್ನು ಮತ್ತು ಅದರ ಪಾಠದ ಹೆಸರುಗಳನ್ನು ಈ ಸ್ಲೈಡ್ನಲ್ಲಿ ಕೊಡಲಾಗಿದೆ. ವಿದ್ಯಾರ್ಥಿಗಳೇ, ಇದುವರೆಗೂ ನಾವು ಮೈಸೂರಿನ ಪುನರ್ಸ್ಥಾಪನೆ ಮತ್ತು ಪುನರ್ದಾನ ಈ 2 ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಂಡ್ವಿ. ಅಂದರೆ ಪುನರ್ಸ್ಥಾಪನೆ ಯಾವಾಗ ಆಯಿತು ಮತ್ತು ಪುನರ್ದಾನ ಯಾವಾಗಾಯಿತು, ಆಗ ಅಧಿಕಾರವನ್ನು ಪಡ್ಕೊಂಡಂಥವ್ರು ಯಾರು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಹಾಗೆಯೇ ಎರಡರ ನಡುವೆ ವ್ಯತ್ಯಾಸವನ್ನು ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಈ 2 ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಳಿಸ್ಕೊಡಿ. ಹಾಗೆಯೇ ಈ ವಿಡಿಯೋ ಪಾಠ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಉತ್ತಮಪಡಿಸುವಲ್ಲಿ ನಿಮ್ಮ ಯಾವುದೇ ಸಲಹೆಗಳಿದ್ದರೆ, ಅಂದರೆ ಈ ವಿಡಿಯೋ ಪಾಠವನ್ನು ಮತ್ತಷ್ಟು ಉತ್ತಮಪಡಿಸುವಲ್ಲಿ ನಿಮ್ಮ ಯಾವುದೇ ಸಲಹೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಕಳಿಸ್ಕೊಡ್ಬೋದು. ಇದುವರೆಗೂ ನಿಮ್ಮೊಂದಿಗಿದ್ದದ್ದು ನಾನು ಸಿದ್ದೇಶ ಕೆ, ಸಹಾಯಕ ಪ್ರಾಧ್ಯಾಪಕರು, ಇತಿಹಾಸ ವಿಭಾಗ, ಶ್ರೀ BSS GFGC ಗಜೇಂದ್ರಗಡ. ಧನ್ಯವಾದಗಳು.